ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಎಲ್ಲರೂ ಕೂಡ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ಸ್ನೇಹಿತರೆ ನಾನು ನಿಮಗೆ ನೆಕ್ಲೆಸ್ ಪ್ಲಸ್ ಇಯರಿಂಗ್ಸ್ ಇರುವಂತಹ ಸೆಟ್ಗಳನ್ನು ತೋರಿಸ್ತಾ ಇದ್ದೀನಿ. ಒಂದೇ ವಿಡಿಯೋದಲ್ಲಿ ಪೂರ್ತಿ ಸೆಟ್ಗಳನ್ನು, ಕಡಿಮೆ ಗ್ರಾಮಲ್ಲಿ ಇರುವಂತಹ ಜ್ಯುವೆಲರಿಗಳನ್ನು. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಮೊದಲನೇ ಸಾರಿ ನೋಡ್ತಾ ಇದ್ದರೆ ದಯವಿಟ್ಟು ಹೋಗಿ ಕೆಳಗಡೆ ಕಾಣ್ತಾ ಇರುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆಯೇ ಒಂದು ಲೈಕ್ ಶೇರ್ ಕಮೆಂಟ್ನ ಮಾಡೋದನ್ನು ಮಾತ್ರ ಮರಿಬೇಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ನಾನು ಇಲ್ಲಿ ತೋರಿಸ್ತಾ ಇರುವಂತಹ ನೆಕ್ಲೆಸ್ ಸೆಟ್ಟನ್ನು ನೋಡ್ಬೋದು. ಇದು ಪೂರ್ತಿಯಾಗಿ ನಿಮಗೆ ಇರುವಂಥದ್ದು 19 ಗ್ರಾಮಲ್ಲಿ ಇರುವಂತಹ ನೆಕ್ಲೆಸ್ ಸೆಟ್ ವಿತ್ ಜುಮ್ಕಾ ಕೂಡ ಬರುತ್ತೆ. ನೋಡ್ಬೋದು ಪೆಂಡೆಂಟ್ ನೋಡಿ ಸ್ನೇಹಿತರೆ, ಮಧ್ಯದಲ್ಲಿ ಲಕ್ಷ್ಮಿಯ ಪೆಂಡೆಂಟ್ ಬರಂದು ಕೆಳಭಾಗದಲ್ಲಿ ಗ್ರೀನ್ ಮತ್ತು ಪಿಂಕ್ ಕಲರ್ ಬೀಡ್ಸ್ಗಳು ಬಂದಿರುವಂಥದ್ದು. ಸೇಮ್ ಡಿಸೈನ್ ನೀವು ನೋಡ್ತಾ ಇರ್ಬೋದು ಓಲೆ ಜುಮ್ಕಿಯಲ್ಲೂ ಕೂಡ ಇರುವಂಥದ್ದು. ಹಾಗೆಯೇ ದೊಡ್ಡ ದೊಡ್ಡದಾಗಿರುವಂತಹ ಬಂಗಾರದ ಗುಂಡಿನ ಡಿಸೈನಲ್ಲಿ ಇರುವಂತಹ ಗುಂಡುಗಳಿರುವಂಥದ್ದು ನೆಕ್ಲೇಸಲ್ಲಿ. ಸ್ಯಾರಿಗಳ ಜೊತೆಗೆ, ಡ್ರೆಸ್ಗಳ ಜೊತೆಗೆ ಕೂಡ ಮ್ಯಾಚ್ ಆಗುತ್ತೆ. ಹಿಂಭಾಗದಲ್ಲಿ ನಿಮಗೆ ಥ್ರೆಡ್ ಬರುತ್ತೆ, ಸೊ ನೀವು ಅಡ್ಜಸ್ಟಬಲ್ ಮಾಡಿ ಹಾಕ್ಕೊಳ್ಬೋದು ಸ್ನೇಹಿತರೆ. ಹಾಗೆಯೇ ಈ ನೋಡ್ಲಿಗೂ ಕೂಡ ತುಂಬ ಚೆನ್ನಾಗಿದೆ. ಹಾಕ್ಕೊಂಡಾಗ ಓಲೆ ಮತ್ತು ಈ ಸೆಟ್ ಏನಿದೆ ತುಂಬ ಗ್ರ್ಯಾಂಡ್ ಆಗಿರುವಂಥ ಲುಕ್ಕನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಾನು ಈಗ ನೆಕ್ಸ್ಟ್ ತೋರಿಸ್ತಾ ಇರುವಂತಹ ಪೂರ್ತಿಯಾಗಿರುವಂತಹ ಸೆಟ್ ಡಿಸೈನ್ 14 ಗ್ರಾಮಲ್ಲಿರುವಂಥದ್ದು. ನೋಡ್ಬೋದು ಮಧ್ಯದಲ್ಲಿ ಲಕ್ಷ್ಮಿಯ ಪೆಂಡೆಂಟ್ ಬರುತ್ತೆ, ಕೆಳಭಾಗದಲ್ಲಿ ದೊಡ್ಡದಾಗಿರುವಂತಹ ಚಿಕ್ಕ ಚಿಕ್ಕದಾಗಿರುವಂತಹ ಗೋಲ್ಡನ್ ಬೀಡ್ಸ್ಗಳು ಬರುತ್ತೆ. ಹಾಗೆಯೇ ಓಲೆ ಜುಮ್ಕವನ್ನು ನೋಡ್ಬೋದು ಸ್ನೇಹಿತರೆ. ಲಕ್ಷ್ಮಿಯ ಪೆಂಡೆಂಟ್ ಮೇಲ್ಭಾಗದಲ್ಲಿ ಬಂದು ಕೆಳಗಡೆಯಲ್ಲಿ ನಿಮಗೆ ಜುಮ್ಕ ಬರುತ್ತೆ. ಹಾಗೆಯೇ ಚಿಕ್ಕ ಚಿಕ್ಕದಾಗಿರುವಂತಹ ಗೋಲ್ಡನ್ ಬೀಡ್ಸ್ಗಳಿರುವಂಥದ್ದು. ಹಾಗೆಯೇ ಡಿಸೈನ್ನ ನೋಡ್ಬೋದು, ಡಿಫ್ರೆಂಟ್ ಆಗಿದೆ. ಹಾಗೆಯೇ ಅಡ್ಜಸ್ಟೇಬಲ್ ಕೂಡ ಇರುತ್ತೆ, ಸ್ಯಾರಿ ಡ್ರೆಸ್ಗಳ ಜೊತೆಗೆ ಕೂಡ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಹಾಕ್ಕೊಂಡಾಗ ಗ್ರ್ಯಾಂಡ್ ಆಗಿ ಕಾಣುತ್ತೆ ಸ್ನೇಹಿತರೆ. ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂಥ ಸೆಟ್ಟನ್ನು ನೋಡ್ಬೋದು. ಇದು ಕೂಡ ಪೂರ್ತಿಯಾಗಿರುವಂಥ ಸೆಟ್ಟಿನ ಅಮೌಂಟ್ ಬಂದುಬಿಟ್ಟು 16 ಗ್ರಾಮಲ್ಲಿ ಇರುವಂತಹ ಸೆಟ್ಟು. ನೋಡ್ಬೋದು ಮಧ್ಯದಲ್ಲಿ ಲಕ್ಷ್ಮಿಯ ಪೆಂಡೆಂಟ್ ಬರುತ್ತೆ, ಕೆಳಭಾಗದಲ್ಲಿ ಗ್ರೀನ್ ಮತ್ತು ಪಿಂಕ್ ಕಲರ್ ಬೀಡ್ಸ್ಗಳು ಬರುವಂಥದ್ದು. ಸೇಮ್ ಡಿಸೈನ್ ನೀವು ನೋಡ್ತಾ ಇರ್ಬೋದು, ಕಿವಿಯ ಓಲೆಯಲ್ಲೂ ಇದೆ, ಅಲ್ಲೂ ಕೂಡ ಗ್ರೀನ್ ಮತ್ತು ಪಿಂಕ್ ಕಲರ್ ಬೀಡ್ಸ್ಗಳು ಬಂದಿರುವಂಥದ್ದು. ಹಾಗೆಯೇ ಮುಂಭಾಗದಲ್ಲಿ ಪೆಂಡೆಂಟ್ನ ನೋಡಿ ಸ್ನೇಹಿತರೆ, ಲಕ್ಷ್ಮಿಯ ಪೆಂಡೆಂಟು, ಕೆಳಭಾಗದಲ್ಲಿ ಗ್ರೀನ್ ಮತ್ತು ಪಿಂಕ್ ಕಲರ್ ಬೀಡ್ಸ್ ಇದ್ದು, ಪೆಂಡೆಂಟ್ ಮೇಲ್ಗಡೆಯಲ್ಲಿ ನೋಡ್ಬೋದು ಪಿಂಕ್ ಕಲರ್ ಒಂದು ಸ್ಟೋನ್ ಕೂಡ ಇದೆ. ಸ್ವಲ್ಪ ನಿಮಗೆ ಮ್ಯಾಂಗೋ ಡಿಸೈನಲ್ಲಿ ಬರುತ್ತೆ. ಹಾಗೆಯೇ ಆ ಕಡೆ ಮತ್ತು ಈ ಕಡೆ ಸೈಡಲ್ಲಿ ಲಕ್ಷ್ಮಿಯ ಪೆಂಡೆಂಟ್ ಬಂದು ಅಲ್ಲೂ ಕೂಡ ನಿಮಗೆ ಸ್ಟೋನ್ ಇರುವಂಥದ್ದು. ಹಿಂಭಾಗದಲ್ಲಿ ನೋಡ್ಬೋದು ಬಂಗಾರದ ಗುಂಡುಗಳಿರುವಂಥದ್ದು. ಸೊ ಇದು ತುಂಬಾ ಚೆನ್ನಾಗಿದೆ. ಹಾಗೆಯೇ ಡ್ರೆಸ್ಗಳ ಜೊತೆಗೆ, ಸ್ಯಾರಿಗಳ ಜೊತೆಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆಯೇ ನಿಮಗೆ ಇಲ್ಲಿ ಅಡ್ಜಸ್ಟೇಬಲ್ ಕೂಡ ಇರೋದ್ರಿಂದ ಹಾಕ್ಕೊಂಡಾಗ ತುಂಬ ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು. ಎಲ್ಲ ಸ್ಯಾರಿಗಳ ಜೊತೆಗೆ, ಡ್ರೆಸ್ಗಳ ಜೊತೆಗೆ ಈ ಸೆಟ್ಟುಗಳು ಪೂರ್ತಿಯಾಗಿ ಚೆನ್ನಾಗಿ ಕಾಣುತ್ತೆ, ಒಂದು ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಂತರ ನೋಡ್ತಾ ಇರುವಂತಹ ಡಿಸೈನ್ನ ನೋಡಿ, ಇದು ಟೋಟಲ್ ಆಗಿ ನಿಮಗೆ 15 ಗ್ರಾಮಲ್ಲಿ ಇರುವಂತಹ ಸೆಟ್ಟು. ನೆಕ್ಲೆಸ್ನ ನೋಡ್ಬೋದು, ದೊಡ್ಡ ಚಿಕ್ಕದಾಗಿರುವಂತಹ ಬಂಗಾರದ ಗುಂಡುಗಳು ಮಧ್ಯ ಮಧ್ಯದಲ್ಲಿ ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ. ಮಧ್ಯದಲ್ಲಿ ಲಕ್ಷ್ಮಿಯ ಪೆಂಡೆಂಟ್ ಬರುತ್ತೆ, ಕೆಳಭಾಗದಲ್ಲಿ ಚಿಕ್ಕ ಚಿಕ್ಕದಾಗಿರುವಂಥ ಬೀಡ್ಸ್ಗಳಿರುವಂಥದ್ದು. ಹಾಗೆಯೇ ಓಲೆ ಜುಮ್ಕಿಯನ್ನು ನೋಡ್ಬೋದು ಪೂರ್ತಿಯಾಗಿ ಮೇಲ್ಭಾಗದಲ್ಲಿ ನೀವು ನೋಡ್ಬೋದು ಲಕ್ಷ್ಮಿಯ ಪೆಂಡೆಂಟ್ ಇದ್ದು, ಕೆಳಭಾಗದಲ್ಲಿ ಪೂರ್ತಿಯಾಗಿ ಜುಮ್ಕ ಇರುವಂಥದ್ದು. ಆ ಜುಮ್ಕದ ಮೇಲ್ಗಡೆಯಲ್ಲಿ ನೀವು ನೋಡ್ಬೋದು ಪಿಂಕ್ ಕಲರ್ ಸ್ಟೋನ್ ಬರುವಂಥದ್ದು. ಹಾಗೆ ಥ್ರೆಡ್ ಇರೋದ್ರಿಂದ ಅಡ್ಜಸ್ಟೇಬಲ್ ಕೂಡ ಇರುತ್ತೆ, ಹಾಕ್ಕೊಂಡಾಗ ತುಂಬ ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು. ನೋಡಲಿಕ್ಕೂ ಕೂಡ ತುಂಬಾ ಚೆನ್ನಾಗಿದೆ ನೋಡಿ ಸ್ನೇಹಿತರೆ, ಎಷ್ಟು ಗ್ರ್ಯಾಂಡಾಗಿ ಕಾಣ್ತಾ ಇದೆ ಅಂತ ಹೇಳಿ. ಸೊ ಇದನ್ನು ನೀವು ಸ್ಯಾರಿಗಳ ಜೊತೆಗೆ, ಡ್ರೆಸ್ಗಳ ಜೊತೆಗೆ ಹಾಕೋದ್ರಿಂದ ಈ ಓಲೆ ಜುಮ್ಕವನ್ನು ಸೆಟ್ ಇರೋದ್ರಿಂದ ತುಂಬ ಹೆವಿ ಲುಕ್ಕನ್ನು ಕೊಡುತ್ತೆ. ಹಾಗೆಯೇ ಕೆಳಗಡೆ ಬೀಡ್ಸ್ಗಳು ನೋಡ್ಬೋದು ಸ್ನೇಹಿತರೆ, ಗೋಲ್ಡನ್ ಬೀಡ್ಸ್ಗಳಿರೋದಕ್ಕೆ ಅದರ ಮೇಲ್ಗಡೆ ಜುಮ್ಕದ ಸುತ್ತ ನೀವು ನೋಡ್ತಾ ಇರ್ಬೋದು ಪಿಂಕ್ ಕಲರ್, ಮಧ್ಯ ಮಧ್ಯದಲ್ಲಿ ಸ್ಟೋನ್ ಇರೋದ್ರಿಂದ ಒಂದು ಹೆವಿ ಲುಕ್ಕನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಎಲ್ಲ ಫಂಕ್ಷನ್ಗಳಿಗೂ ತುಂಬಾ ಚೆನ್ನಾಗಿ ಕಾಣುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಕಡಿಮೆ ಗ್ರಾಮಲ್ಲಿ ಯಾವ ರೀತಿ ನೆಕ್ಲೆಸ್ ಸೆಟ್ಗಳನ್ನು ನಾವು ತೊಗೊಳ್ಬೋದು ಅಂತ. ಐ ಹೋಪ್ಲಿ ನಿಮಗೆ ಖಂಡಿತವಾಗ್ಲೂ ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಸೊ ಇನ್ನೂ ನನ್ನ ಚಾನಲ್ನ ನೀವೇನಾದರೂ ಮೊದಲನೇ ಸರಿ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಒಂದು ಲೈಕ್ ಶೇರ್ ಕಮೆಂಟ್ನ ಮಾಡೋದನ್ನು ಮಾತ್ರ ಮರಿಬೇಡಿ. ಸಾಧ್ಯವಾದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.